ಓಂ ಶಾಂತಿ. ಇಂದಿನ ವರದಾನ ಆಗಿದೆ. ಸರ್ವ ಪ್ರಾಪ್ತಿಗಳ ಅನುಭವದ ಮೂಲಕ ಮಾಯೆಗೆ ಬೀಳ್ಕೊಡುಗೆಯನ್ನು ಕೊಟ್ಟು ಸುಭಾಷ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಭಾಗ್ಯಶಾಲಿ ಆತ್ಮ ಆಗಿ ನಾನು ಸ್ವಯಂ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಏಕೆಂದರೆ ಸ್ವಯಂ ಭಾಗ್ಯ ವಿಧಾತನಾದ ಪರಮಾತ್ಮ ತಂದೆ ನನಗೆ ಸರ್ವ ಪ್ರಾಪ್ತಿಯನ್ನು ನೀಡಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ಸರ್ವ ಪ್ರಾಪ್ತಿಯ ಅನುಭವವನ್ನು ಮಾಡುತ್ತಾ ಸದಾಕಾಲಕ್ಕೋಸ್ಕರ ಮಾಯೆಗೆ ಬೀಳ್ಕೊಡುಗೆಯನ್ನು ನೀಡಿ ಪರಮಾತ್ಮ ತಂದೆಯ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿರುವ ನಾನು ಅದೃಷ್ಟವಂತ ಆತ್ಮನಾಗಿದ್ದೇನೆ. ಯಾರ ಜೊತೆಗಾರ ಸ್ವಯಂ ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯಾಗಿದ್ದಾರೋ ಅವರ ಬಳಿ ಸದಾ ಸರ್ವ ಪ್ರಾಪ್ತಿಗಳೂ ಕೂಡ ಇರುತ್ತದೆ. ನಾವೀಗ ಸರ್ವ ಪ್ರಾಪ್ತಿಗಳಿಗೆ ಮಾಲೀಕ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಸರ್ವ ಪ್ರಾಪ್ತಿಗಳಿಗೆ ಮಾಲೀಕ ಆದಂತಹ ಸರ್ವಶಕ್ತಿವಂತ ಆದ ಪರಮಾತ್ಮ ತಂದೆ ಸ್ವಯಂ ನನ್ನ ಜೊತೆಗಾರಾಗಿ ಪ್ರತಿಕ್ಷಣ ನನ್ನ ಜೊತೆಗೆ ಇದ್ದಾರೆ. ಸ್ವಯಂ ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆ ನನ್ನ ಜೊತೆಗಿರುವ ಕಾರಣ ಪರಮಾತ್ಮ ತಂದೆಯ ಬಳಿ ಇರುವ ಸರ್ವ ಪ್ರಾಪ್ತಿಗಳೂ ಕೂಡ ನನ್ನದೇ ಆಗಿದೆ. ಸದಾ ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆ ನನ್ನ ಜೊತೆಗಾರಾಗಿ ನನ್ನ ಜೊತೆಗಿದ್ದಾರೆ ಎಂದು ನಾನು ಅನುಭವವನ್ನು ಮಾಡುತ್ತಿದ್ದರೆ ಎಂದು ಯಾವುದೇ ಪ್ರಕಾರದ ಮಾಯೆ ನನ್ನ ಸಮ್ಮುಖಕ್ಕೆ ಬರಲು ಸಾಧ್ಯ ಇಲ್ಲ. ಒಂದು ವೇಳೆ ಯಾವುದಾದರೂ ಕಾರಣದಿಂದ ನನ್ನ ಸಮ್ಮುಖಕ್ಕೆ ಮಾಯೆ ಬರುತ್ತಿದೆ ಅಂದರೆ ನಾನು ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯನ್ನು ಸದಾ ಜೊತೆಗಾರನನ್ನಾಗಿ ಮಾಡಿಕೊಂಡು ಪರಮಾತ್ಮ ತಂದೆಯ ಜೊತೆಗೆ ಇಲ್ಲ ಎಂದು ಅರ್ಥ. ಯಾವಾಗ ನಾವು ಪರಮಾತ್ಮ ತಂದೆಯಿಂದ ದೂರಾಗಿ ಒಂಟಿಯಾಗಿ ಇರುತ್ತೇವೋ ಆಗ ಮಾಯೆ ನಮ್ಮ ಬಳಿ ಬರುತ್ತದೆ. ಸದಾ ನಾವು ಪರಮಾತ್ಮ ತಂದೆಯ ಜೊತೆಗೆ ಇದ್ದರೆ ಮಾಯೆ ಎಂದೂ ನಮ್ಮ ಸಮ್ಮುಖಕ್ಕೆ ಬರಲು ಸಾಧ್ಯ ಇಲ್ಲ. ಯಾರು ಸದಾ ಪರಮಾತ್ಮ ತಂದೆ ನೀಡುತ್ತಿರುವ ಸರ್ವ ಪ್ರಾಪ್ತಿಯ ಅನುಭವವನ್ನು ಮಾಡುವ ಅನುಭವಿ ಆತ್ಮರು ಆಗಿರುತ್ತಾರೋ ಮಾಯೆ ಅವರಿಗೆ ಬೀಳ್ಕೊಡುಗೆಯನ್ನು ಕೊಟ್ಟು ಬಿಡುತ್ತದೆ. ನಾವೀಗ ಸದಾ ಸರ್ವಶಕ್ತಿವಂತ ತಂದೆಯ ಜೊತೆಗಿದ್ದು ತಂದೆ ನೀಡುತ್ತಿರುವ ಪ್ರಾಪ್ತಿಯ ಅನುಭವವನ್ನು ಮಾಡುತ್ತಾ ಮಾಯೆಗೆ ಬೀಳ್ಕೊಡುಗೆಯನ್ನು ಕೊಡಬೇಕು. ಆಗ ಸ್ವಯಂ ಪರಮಾತ್ಮ ತಂದೆ ಪ್ರತಿ ಹೆಜ್ಜೆಯಲ್ಲೂ ನಮಗೆ ಸುಭಾಷ್ಯವನ್ನು ನೀಡುತ್ತಾರೆ. ಸ್ವಯಂ ಪರಮಾತ್ಮ ತಂದೆಯ ಮೂಲಕ ಹೆಜ್ಜೆ ಹೆಜ್ಜೆಗೂ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಅಥವಾ ಹೆಜ್ಜೆ ಹೆಜ್ಜೆಗೂ ಪರಮಾತ್ಮ ತಂದೆಯ ಮೂಲಕ ಸುಭಾಷ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಅಂದರೆ ನಾವು ಮಾಯೆಗೆ ಬೀಳ್ಕೊಡುಗೆಯನ್ನು ಕೊಡಬೇಕು. ಮಾಯೆಗೆ ಬೀಳ್ಕೊಡುಗೆಯನ್ನು ಕೊಡುವುದಕ್ಕೋಸ್ಕರ ಪ್ರತಿಕ್ಷಣ ಪ್ರಾಪ್ತಿಯ ಅನುಭವವನ್ನು ಮಾಡುತ್ತಿರಬೇಕು. ಸ್ವಯಂ ಭಗವಂತ ತಂದೆ ಆತ್ಮನಾದ ನನಗೆ ಸುಭಾಷ್ಯವನ್ನು ತಿಳಿಸುತ್ತಿದ್ದಾರೆ ಅನ್ನುವ ಸ್ಮೃತಿಯಲ್ಲೇ ಇರಬೇಕು. ಸ್ವಯಂ ಪರಮಾತ್ಮ ತಂದೆ ಪ್ರತಿಕ್ಷಣ ನನಗೆ ಆಶೀರ್ವಾದವನ್ನು ನೀಡುತ್ತಿದ್ದಾರೆ. ನಾನು ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳಬಹುದು ಎಂದೂ ವಿಚಾರ ಮಾಡಿರಲಿಲ್ಲ. ಒಂದು ದಿನ ಸ್ವಯಂ ಪರಮಾತ್ಮ ತಂದೆ ನನ್ನ ಜೊತೆಗಾರ ಆಗಬಹುದು. ಸ್ವಯಂ ಪರಮಾತ್ಮ ತಂದೆಯನ್ನು ನನ್ನ ಜೀವನದಲ್ಲಿ ನಾನು ಒಂದು ದಿನ ಪಡೆದುಕೊಳ್ಳಬಹುದು ಎಂದೂ ನಾನು ವಿಚಾರ ಮಾಡಿರಲಿಲ್ಲ. ಆದರೆ ಈಗ ನಾನು ಸ್ವಯಂ ಪರಮಾತ್ಮ ತಂದೆಯನ್ನು ಪಡೆದುಕೊಂಡಿದ್ದೇನೆ. ಈ ಸಂಗಮ ಯುಗದ ಸಮಯದಲ್ಲಿ ಸ್ವಯಂ ಪರಮಾತ್ಮ ತಂದೆ ನನಗೆ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆಯನ್ನು ಪಡೆದುಕೊಂಡು ಪರಮಾತ್ಮ ತಂದೆಯ ಮೂಲಕ ನಾನೀಗ ಸರ್ವಸ್ವವನ್ನೂ ಪಡೆದುಕೊಂಡಿದ್ದೇನೆ. ಸ್ವಯಂ ಪರಮಾತ್ಮ ತಂದೆ ನನಗೆ ಸಿಕ್ಕಿರುವ ಕಾರಣ ಪರಮಾತ್ಮ ತಂದೆಯ ಬಳಿ ಎಷ್ಟೆಲ್ಲಾ ಪ್ರಾಪ್ತಿ ಇದೆಯೋ ಆ ಸರ್ವಸ್ವವು ಈಗ ನನ್ನದೇ ಆಗಿದೆ. ಪರಮಾತ್ಮ ತಂದೆಯನ್ನು ಪಡೆದುಕೊಂಡಿರುವ ನಾನು ನನ್ನ ಜೀವನದಲ್ಲಿ ಸರ್ವಸ್ವವನ್ನೂ ಪಡೆದುಕೊಂಡಿದ್ದೇನೆ. ಇನ್ನು ಈ ಸೃಷ್ಟಿಯಲ್ಲಿ ಪಡೆದುಕೊಳ್ಳಬೇಕು ಎಂದು ಬಯಸಿದರೂ ಪಡೆದುಕೊಳ್ಳುವಂತಹ ಯಾವ ವಸ್ತುವು ಉಳಿದಿಲ್ಲ. ನಾನೀಗ ಪರಮಾತ್ಮ ತಂದೆಯ ಮೂಲಕ ಸರ್ವಸ್ವವನ್ನೂ ಪಡೆದುಕೊಂಡು ಪ್ರತಿಕ್ಷಣ ಸಂತುಷ್ಟತೆಯ ಅನುಭವವನ್ನು ಮಾಡುವಂತಹ ತೃಪ್ತಿಯ ಅನುಭವವನ್ನು ಮಾಡುವಂತಹ ಆತ್ಮನಾಗಿದ್ದೇನೆ. ನಾನು ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಸ್ವಯಂ ಪರಮಾತ್ಮ ತಂದೆ ನನಗೆ ಸಿಕ್ಕಿರುವ ಕಾರಣ ನಾನು ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಪರಮಾತ್ಮ ತಂದೆಯ ಮೂಲಕ ಸರ್ವ ಪ್ರಾಪ್ತಿಯನ್ನು ಪಡೆದುಕೊಂಡಿರುವ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಏಕೆಂದರೆ ಸ್ವಯಂ ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆ ಪ್ರತಿಕ್ಷಣ ನನ್ನ ಜೊತೆಗಾರಾಗಿ ಸರ್ವ ಪ್ರಾಪ್ತಿಗಳನ್ನು ನನಗೆ ನೀಡಿ ನನ್ನನ್ನು ಸರ್ವಶ್ರೇಷ್ಠ ಭಾಗ್ಯಶಾಲಿ ಆತ್ಮನನ್ನಾಗಿ ಮಾಡಿದ್ದಾರೆ. ಸ್ವಯಂ ಭಾಗ್ಯ ವಿಧಾತ ತಂದೆ ನನ್ನ ಭಾಗ್ಯವನ್ನು ಬೆಳಗಿಸುತ್ತಿದ್ದಾರೆ.
ಸ್ವಯಂ ಭಾಗ್ಯವಿಧಾತನಾದ ಸರ್ವಶಕ್ತಿವಂತ ತಂದೆಯ ಮೂಲಕ ಸರ್ವ ಪ್ರಾಪ್ತಿಯನ್ನು ಪಡೆದಿರುವಂತಹ ಸರ್ವಶ್ರೇಷ್ಠ ಭಾಗ್ಯಶಾಲಿ ಆತ್ಮ ನಾನು ಅನ್ನುವ ಸ್ಥಿತಿಯಲ್ಲೇ ನಾವು ಸದಾ ಸ್ಥಿತ ಆಗಿರಬೇಕು. ಒಳ್ಳೆಯದು. ಓಂ ಶಾಂತಿ.